ಈ ತಿಂಗಳು ಸೆಪ್ಟೆಂಬರಲ್ಲಿ 4 ಹೊಸ ಕಾರ್ ರಿಲೀಸ್ ಆಗುತ್ತಿದೆ. ಆ 4 SUVಗಳೇ. ಸೊ ಇವತ್ತು ಈ 4 ಕಾರ್ಗಳ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳೋಣ ಬನ್ನಿ. ಮೊದಲ ಕಾರ್ ಅಂದರೆ ಅದು ನ್ಯೂ ನೆಕ್ಸಾನ್ ಫೇಸ್ ಲಿಫ್ಟ್. ಎಲ್ಲೋ ಒಂದು ಕಡೆಯಿಂದ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತದೆ ದಟ್ ನೆಕ್ಸಾನ್ ಫೇಸ್ ಲಿಫ್ಟ್ ಬರ್ತಾ ಇದೆ ಅಂತ. ಆದರೆ ಈಗ ಆ ಕಾರ್ ಲಾಂಚ್ ಡೇಟ್ ಕೂಡ ಫಿಕ್ಸ್ ಆಗಿದೆ. ಅದೇ 14th ಸೆಪ್ಟೆಂಬರ್. ಈ ಹೊಸ ನೆಕ್ಸಾನಲ್ಲಿ ಎಲ್ಲ ಚೇಂಜಸ್ ಮಾಡಿದ್ದಾರೆ. ಎಕ್ಸ್ಟೀರಿಯರ್, ಇಂಟೀರಿಯರ್, ಫೀಚರ್ಸ್ ಮತ್ತು ಗೇರ್ ಬಾಕ್ಸ್ ಕೂಡ. ಈ ಕಾರಲ್ಲಿ ನಿಮಗೆ ಕರ್ವಿಂದ ಇನ್ಸ್ಪೈರ್ ಆಗಿರೋ ಹೆಡ್ಲೈಟ್ ಸಿಗುತ್ತದೆ. ಅಷ್ಟೇ ಅಲ್ಲದೆ ಹೊಸ LED ಡಿಸೈನ್ ಜೊತೆಗೆ ಹೊಸ ಅಲಾಯ್ ವೀಲ್ ಡಿಸೈನ್ನ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇನ್ನು ಬ್ಯಾಕ್ ಸೈಡಲ್ಲಿ ಟ್ರೆಂಡಿಂಗ್ ಆಗಿ ಇರುವ ಕನೆಕ್ಟೆಡ್ ಬ್ಯಾಕ್ಲೈಟ್ನ ಕೊಟ್ಟು ಡಿಸೈನ್ ಇಂಪ್ರೂವ್ ಮಾಡಿದ್ದಾರೆ. ಇಂಟೀರಿಯರಲ್ಲಿ ಹೊಸ 10-inch ಟಚ್ ಸ್ಕ್ರೀನ್ ಸಿಸ್ಟಮ್, ಫುಲ್ಲಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್, 2 ಸ್ಪೋಕ್ ಸ್ಟೀರಿಂಗ್ ವೀಲ್ ಜೊತೆಗೆ ಇದರ ಸೆಂಟರಲ್ಲಿ ಟಾಟಾ ಇಲ್ಯುಮಿನೇಟೆಡ್ ಲೋಗೋ ಕೂಡ ಬರುತ್ತದೆ. ಹಾಗೆ ವೆಂಟಿಲೇಟೆಡ್ ಸೀಟ್ಸ್, ಸನ್ ರೂಫ್, ವೈರ್ಲೆಸ್ ಚಾರ್ಜರ್ ಥರ ಫೀಚರ್ಸ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ಗೇರ್ ಬಾಕ್ಸ್ ಬಗ್ಗೆ ಮಾತಾಡೋದಾದರೆ ಮೊದಲು ಇದರಲ್ಲಿ AMT ಗೇರ್ ಬಾಕ್ಸ್ ಬರೋದು. ಈಗ DCT ಅಂದರೆ ಡ್ಯುಯಲ್ ಕ್ಲಚ್ ಟ್ರಾನ್ಸ್ಮಿಷನ್ ಗೇರ್ ಬಾಕ್ಸ್ನ ಆಫರ್ ಮಾಡ್ತಾ ಇದ್ದಾರೆ. ಹಾಗೆ ಈ ಹೊಸ ಫೇಸ್ ಲಿಫ್ಟ್ ಜೊತೆಗೆ ಹೊಸ ಕಲರ್ ಆಪ್ಷನ್ಸ್ನ ಕೂಡ ಇಂಟ್ರೊಡ್ಯೂಸ್ ಮಾಡುತ್ತಿದ್ದಾರೆ. ಇನ್ನು ಎರಡನೇ ಕಾರ್ ಬಂದು ನೆಕ್ಸಾನ್ EV ಮತ್ತು ನೆಕ್ಸಾನ್ EV ಮ್ಯಾಕ್ಸ್. ನೆಕ್ಸಾನ್ ನ್ಯಾಚುರಲಿ ಆಸ್ಪಿರೇಟೆಡ್ ಮಾಡೆಲ್ಗೆ ಯಾವ ಫೇಸ್ ಲಿಫ್ಟ್ ಬರ್ತಾ ಇದೆಯೋ ಅದೇ ಫೇಸ್ ಲಿಫ್ಟ್ನ EV ವರ್ಷನ್ಗೆ ಕೂಡ ಇಂಟ್ರೊಡ್ಯೂಸ್ ಮಾಡುತ್ತಿದ್ದಾರೆ. ಇದರಲ್ಲಿ ನಿಮಗೆ ಸೇಮ್ ಫೀಚರ್ಸ್ ಸಿಗುತ್ತದೆ. ಜೊತೆಗೆ EV ಅಲ್ಲಿ ಇದ್ದ ಹಾಗೆ 2 ರೇಂಜ್ ಆಪ್ಷನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಈಗಿನ ಕಾಲದಲ್ಲಿ ಬ್ಯಾಟ್ರಿ ಚೇಂಜಸ್ ಮಾಡೋದು ಸ್ವಲ್ಪ ಕಷ್ಟ ಅಂತಾನೆ ಹೇಳಬೇಕು. ಸೊ ಅದೇ ಬ್ಯಾಟ್ರಿ ಆಪ್ಷನ್ಸ್ ಇರುತ್ತದೆ. ಇನ್ನು ಮೂರನೇ ಕಾರ್ ಬಂದು ಹೋಂಡಾ ಅವರ ಸ್ಪೆಷಲ್ SUV ಆದ ಎಲಿವೇಟ್. ಈ ಕಾರ್ನ ಕೆಲವು ತಿಂಗಳ ಮುಂಚೆನೇ ರಿಲೀಸ್ ಮಾಡಿದ್ದರು. ಆದರೆ ಲಾಂಚ್ ಡೇಟ್ ಮತ್ತು ವೇರಿಯಂಟ್ಸ್ನ ರಿವೀಲ್ ಮಾಡಿಲ್ಲ. ಆದರೆ ಈಗ ಸೆಪ್ಟೆಂಬರ್ 4th ಈ ಕಾರ್ ಲಾಂಚ್ ಡೇಟ್ನ ಫಿಕ್ಸ್ ಮಾಡಿದ್ದಾರೆ. ಈ ಕಾರ್ನ ಹ್ಯುಂಡೈ ಕ್ರೆಟಾ ಇರುವ 4 ಮೀಟರ್ SUVಗೆ ಕಾಂಪಿಟೇಷನ್ ಆಗಿ ಇಂಟ್ರೊಡ್ಯೂಸ್ ಮಾಡುತ್ತಿದ್ದಾರೆ. ಈ ಕಾರಲ್ಲಿ ನಿಮಗೆ ಬೇಕಾದ ಎಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ. ಬಾಕ್ಸಿ ಡಿಸೈನ್, LED ಹೆಡ್ಲೈಟ್ಸ್, ಬಿಗ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್. ಆದರೆ ಕಾಂಪಿಟೇಷನ್ನಲ್ಲಿ ಇರೋ ಎಷ್ಟೋ ಇಂಪಾರ್ಟೆಂಟ್ ಫೀಚರ್ಸ್ನ ಮಿಸ್ ಕೂಡ ಮಾಡಿದ್ದಾರೆ. ಅವೇ ಬಿಗ್ ಪ್ಯಾನಾರಾಮಿಕ್ ಸನ್ರೂಫ್, ವೆಂಟಿಲೇಟೆಡ್ ಸೀಟ್ಸ್, ADAS ಮತ್ತು ಹೈಬ್ರಿಡ್. ಇನ್ನು ಈ ಕಾರ್ ರಿಲೀಸ್ ಆದ ಮೇಲೆ ಕ್ರೆಟಾ ಸೇಲ್ಸ್ ಕಮ್ಮಿ ಆಗುತ್ತೋ ಇಲ್ವೋ ಕಮೆಂಟಲ್ಲಿ ಹೇಳಿ. ಇನ್ನು ಸೆಪ್ಟೆಂಬರಲ್ಲಿ ರಿಲೀಸ್ ಆಗೋ 4th ಕಾರ್ ಅಂದರೆ ಅದು ಸಿಟ್ರಾನ್ C3 ಏರ್ಕ್ರಾಸ್. ಈ ಕಾರ್ನ ಕೂಡ ಇಂಡಿಯಾದಲ್ಲಿ ಯಾವಾಗೋ ಡಿಸ್ಪ್ಲೇ ಮಾಡಿದ್ದರು. ಆದರೆ ಲಾಂಚ್ ಡೇಟ್ ಫಿಕ್ಸ್ ಮಾಡಿರಲಿಲ್ಲ. ಈಗ ಎಂಡ್ ಆಫ್ ಸೆಪ್ಟೆಂಬರ್ಗೆ ಈ ಕಾರ್ ಬರುತ್ತೆ ಅಂತ ಹೇಳುತ್ತಿದ್ದಾರೆ. ಈ ಕಾರಲ್ಲಿ ಇರುವ ಯುನಿಕ್ನೆಸ್ ಅಂದರೆ ಇದು ಒಂದೇ ಮಾಡೆಲಲ್ಲಿ ಅವೈಲಬಲ್ ಆಗಿ ಇರುತ್ತದೆ. ಅಂದರೆ ಅದೇ ಮಾಡೆಲಲ್ಲಿ ನೀವು ಫೀಚರ್ಸ್ನ ಆ್ಯಡ್ ಮಾಡಿಸಿಕೋಬಹುದು. ಆದರೆ ಬೇಸ್ ಮಾಡೆಲ್, ಟಾಪ್ ಮಾಡೆಲ್ ಅಂತ ಕಾನ್ಸೆಪ್ಟ್ ಇಲ್ಲ. ಇನ್ನು ಈ ಕಾರ್ನ ಸಿಟ್ರಾನ್ C3ಗೆ ಕಂಪೇರ್ ಮಾಡಿದರೆ ಎಕ್ಸ್ಟ್ರಾ ಬ್ಯಾಕ್ AC ವೆಂಟ್ಸ್ ಮತ್ತು ಫುಲ್ಲಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ಆ್ಯಡ್ ಮಾಡಿದ್ದಾರೆ. ಆ್ಯಂಡ್ ಈ ಕಾರ್ ನಿಮಗೆ 5 ಸೀಟರ್ ಮತ್ತು 7 ಸೀಟರ್ ಕಾನ್ಫಿಗರೇಷನ್ನಲ್ಲಿ ಅವೈಲಬಲ್ ಆಗಿ ಇರುತ್ತದೆ. ಇದು ಸೆಪ್ಟೆಂಬರಲ್ಲಿ ರಿಲೀಸ್ ಆಗೋ ಕಾರುಗಳ ಫುಲ್ ಲಿಸ್ಟ್. ನೀವು ಯಾವ ಕಾರ್ಗೆ ವೆಯ್ಟ್ ಮಾಡುತ್ತಿದ್ದೀರೋ ಕಮೆಂಟ್ಸಲ್ಲಿ ಹೇಳಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. ನಮಸ್ತೆ.